ನಮಸ್ಕಾರ. ಇವತ್ತಿನ ವಿಡಿಯೋ ರುಬಿಕ್ಸ್ ಕ್ಯೂಬಲ್ಲಿ ಒಂದು ಪ್ಯಾಟರ್ನ್ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಈ ಪ್ಯಾಟರ್ನ್ ಮಾಡೋಕ್ಕೆ ರುಬಿಕ್ಸ್ ಕ್ಯೂಬ್ ಸಾಲ್ವ್ ಮಾಡೋರೇ ಆಗಬೇಕಂತ ಏನಿಲ್ಲ. ನಿಮ್ಗೆ ರುಬಿಕ್ಸ್ ಕ್ಯೂಬ್ ಸಾಲ್ವ್ ಮಾಡೋಕ್ಕೆ ಬರಲ್ಲ ಅಂದ್ರೂ ನೀವು ಈ ಪ್ಯಾಟರ್ನ ಈಸಿಯಾಗಿ ಮಾಡ್ಬೋದು. ಜಸ್ಟ್ ಏನಿಲ್ಲ, ಒಂದೇ ಒಂದು ಆಲ್ಗೊರಿದಮ್ನ ಈ ಸಾಲ್ವ್ ಆಗಿರೋ ರುಬಿಕ್ಸ್ ಕ್ಯೂಬ್ ಮೇಲೆ ಅಪ್ಲೈ ಮಾಡಿದ್ರೆ ಆ ಪ್ಯಾಟರ್ನ್ ಬರುತ್ತೆ. ಜಸ್ಟು ಒಂದು ಆಲ್ಗೊರಿದಮ್ನ ಅಪ್ಲೈ ಮಾಡಿದ್ರೆ ಸಾಕು, ಸ್ಕ್ರೀನ್ ಮೇಲೆ ಬರುತ್ತೆ. ಆ ಆಲ್ಗೊರಿದಮ್ನ ಫಾಲೋ ಮಾಡಿ. L U B prime U prime R L prime B R prime F B prime D R D prime F prime. ನೋಡಿ, ಪ್ಯಾಟರ್ನ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಈಸಿ ಇದೆ. ಜಸ್ಟ್ ಒಂದೇ ಒಂದು ಆಲ್ಗೊರಿದಮ್ನ ಅಪ್ಲೈ ಮಾಡಿದ್ರೆ ನೋಡಿ ಇಷ್ಟು ಚೆನ್ನಾಗಿರೋ ಪ್ಯಾಟರ್ನ್ನ ನೀವು ಈಸಿಯಾಗಿ ಮಾಡ್ಬೋದು. ಯಾರು ಬೇಕಾದರೂ ಮಾಡ್ಬೋದು. ರುಬಿಕ್ಸ್ ಕ್ಯೂಬ್ ಸಾಲ್ವ್ ಮಾಡೋಕ್ಕೆ ಬರಲ್ಲ ಅಂದ್ರೂ ನೀವು ಇಷ್ಟು ಚೆನ್ನಾಗಿ ಮಾಡ್ಬೋದು. ಜಸ್ಟ್ ಒಂದು ಟ್ರೈ ಮಾಡಿ ನೋಡಿ. ಓಕೆ, ಹಾಗೆ ಈ ಪ್ಯಾಟರ್ನ್ ಹಿಂಗಾಗಿದೆ ಆ್ಯಂಡ್ ಇಂಟರ್ ಕನೆಕ್ಟ್ ಕೂಡ ಆಗಿದೆ. ನೋಡಿ, ಫುಲ್ಲು ಈ ಎಂಡಿಂದ ಈ ಎಂಡ್ವರೆಗೂ ಇಂಟರ್ ಕನೆಕ್ಟ್ ಇದೆ. ಓಕೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಟಾಟಾ, ಬಾಯ್ ಬಾಯ್, ಥ್ಯಾಂಕ್ ಯು.